Dear students, once again welcome back to the 24th session of the third semester sociology class on sociology of mass media and communication. This is the syllabus designed for Bengaluru North University, and today we are going to talk about the topic on role of mass media in society, the purposes and disadvantages. The content has been created by Sunil K, who is working as assistant professor at GCW, Government College for Women, Kolar. What is the role of mass media in society? We know very well that media has huge influence over society. It gives us information, it educates us, it entertains us, it plays a major role in organizing public opinion as well, or formulating public opinion. It has become an important part of social life. Post-pandemic, mass media is the most important in our social life to know any of the information. Madhyama annuvantaddu samajada mele hechu prabhavavanna beerodra jothege samajika jeevanada ondu pramukha bhagavagide antane naavu illi helta barabodu. Madhyama janarige aneka vishayagalanna telisutte. ಶಿಕ್ಷಣವನ್ನು ನೀಡಿಸುತ್ತೆ, ಇದು ಎಂಟರ್ಟೈನ್ ಮಾಡುತ್ತೆ, ರಂಜನಾತ್ಮಕವಾದಂತಹ ವಿಚಾರಗಳನ್ನು ತಿಳಿಸುವಂಥದ್ದು, ಮತ್ತು ಆ ಒಂದು ಕಾರ್ಯಕ್ರಮವನ್ನು ಮಾಡುವಂಥದ್ದು. ಸಾರ್ವಜನಿಕ ಅಭಿಪ್ರಾಯವನ್ನು ಸಂಘಟನೆ ಮಾಡೋದರಲ್ಲಿ ಅಥವಾ ಅದನ್ನು ರೂಪಿಸೋದರಲ್ಲಿ ಸಮೂಹ ಮಾಧ್ಯಮ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಎನ್ನುವಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ತಾ ಬರಬಹುದು. ಮಾಸ್ ಮೀಡಿಯಾ ಕ್ಯಾನ್ ಬಿ ಯೂಸ್ಡ್ ಫಾರ್ ವೇರಿಯಸ್ ಪರ್ಪಸಸ್ ಲೈಕ್ ಸೋಷಿಯಲ್ ಆ್ಯಂಡ್ ಬಿಸ್ನೆಸ್ ಕನ್ಸರ್ನ್ಸ್. We use mass media in order to have a social networking. Say for example, now we do have many more friends who have been departed. Not in contact with many more years, and then all of a sudden you find somewhere some number. Either you can get in touch with them through WhatsApp, Telegram or Twitter or Facebook or any Instagram or any other these kind of social mass media. And business concerns also, for business concerns also we do use mass media. Mass media deals with social and political problems of the modern society. Basically, the problems that are existing in society, especially the social and the political, they have been tried to understand, and then they will be thrown more light by the mass media, and then it is being given to the public. ಸಮೂಹ ಮಾಧ್ಯಮವನ್ನು ವಿವಿಧ ಉದ್ದೇಶಗಳಿಗಾಗಿ ನಾವು ಬಳಕೆ ಮಾಡುವಂಥದ್ದು. ಅಲ್ಲಿ ಸಾಮಾಜಿಕ ಕಾಳಜಿ ಇರ್ಬೋದು ಅಥವಾ ವ್ಯಾಪಾರ ಕಾಳಜಿ ಇರ್ಬೋದು. ಸಾಮಾಜಿಕ ಕಾಳಜಿ ಅಂತ ಹೇಳಿದಾಗ ಅದು ನಮ್ಮ ಒಂದು ನೆಟ್ವರ್ಕ್ ಅನ್ನೋದು ವಿಸ್ತರಿಸಿಕೊಳ್ಳುವಂಥದ್ದಾಗಿರ್ಬೋದು, ಅಥವಾ ನಮ್ಮ ಒಂದು ಸಾಮಾಜಿಕ ಜೀವನದ ಜೊತೆ ಜೊತೆಗೆ ಸಮೂಹ ಮಾಧ್ಯಮದ ಒಂದು ಪ್ರಭಾವ ಬೀರಿರುವಂಥದ್ದನ್ನು ನಾವು ಮತ್ತಿತರರಿಗೆ ತಿಳಿಸುವಂಥದ್ದಾಗಿರ್ಬೋದು. ವ್ಯಾಪಾರ ಕಾಳಜಿ ಅಂತ ಬಂದಾಗ, ಕಾಳಜಿ ಅಥವಾ ವ್ಯಾಪಾರಕ್ಕಾಗಿ ಅಂತ ಬಂದಾಗ, ನಾವು ಯಾವುದೇ ರೀತಿಯ ಒಂದು ಪ್ರಾಡಕ್ಟನ್ನು ಮಾರಾಟ ಮಾಡಬೇಕು ಅಂತ ಬಂದರೆ ನಮಗೆ ಸಮೂಹ ಮಾಧ್ಯಮದ ಒಂದು ಸಹಾಯವನ್ನು ಖಂಡಿತವಾಗಲೂ ಅದನ್ನು ತೆಗೆದುಕೊಳ್ಳೋದಕ್ಕೆ ನಮಗೆ ಸಾಧ್ಯ ಇದೆ ಎನ್ನುವಂಥದ್ದು. ಸಮೂಹ ಮಾಧ್ಯಮ ಅನ್ನುವಂಥದ್ದು ನಮ್ಮ ಆಧುನಿಕ ಸಮಾಜದಲ್ಲಿ ಕಂಡುಬರ್ತಾ ಇರುವಂತಹ ಯಾವುದೇ ಸಾಮಾಜಿಕ ರಾಜಕೀಯ ಸಮಸ್ಯೆಗಳನ್ನು ಅತ್ಯಂತ ಸುಲಭವಾಗಿ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಅರ್ಥೈಸ್ಕೊಳ್ಬಹುದು. ಮುಂದುವರೆದು ನಾವು ನೋಡೋದೇ ಆದರೆ, ಸಮೂಹ ಮಾಧ್ಯಮ ಅನ್ನುವಂಥದ್ದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಘಟನೆಗಳ ಮೇಲೆ ಹೆಚ್ಚು ಹೆಚ್ಚು ಬೆಳಕನ್ನು ಚೆಲ್ಲುವಂಥದ್ದು. ನಮಗೆ ಅಟ್ ದ ಕ್ಲಿಕ್ ಆಫ್ ದಿ ಬಟನ್ ವಿ ಡೂ ಗೆಟ್ ದಿ ಇನ್ಫಾರ್ಮೇಷನ್ ಅಟ್ ದಿ ನೇಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಲೆವೆಲ್ ಇನ್ ಈವೆಂಟ್ಸ್. ವೆದರ್ ಇಟ್ ಕ್ಯಾನ್ ಬಿ ಆನ್ ಆಕ್ಸಿಡೆಂಟ್, ವೆದರ್ ಇಟ್ ಕ್ಯಾನ್ ಬಿ ಆನ್ ಈವೆಂಟ್ ವಿಚ್ ಇಸ್ ಹ್ಯಾಪನಿಂಗ್ ಅಟ್ ದಿ ಎಜುಕೇಷನಲ್ ಲೆವೆಲ್ ಆರ್ ಪೊಲಿಟಿಕಲ್ ಲೆವೆಲ್ ಆರ್ ಸೋಷಿಯಲ್ ಲೆವೆಲ್, ಆರ್ ಇಟ್ ಕ್ಯಾನ್ ಬಿ ಎನಿ ಆಫ್ ದಿ ಇಶ್ಯೂ ದಟ್ ಹ್ಯಾಸ್ ಬೀನ್ ರೇಸ್ಡ್ ಬೈ ಅ ಗ್ರೂಪ್ ಆಫ್ ಪೀಪಲ್. At the international level also you are able to get to know, that is only because of mass media. Mass media has various roles to play to reach people through TV, radio, newspapers and magazines. It plays a wonderful role. Say for example, it gives you an entertainment, it gives you information, it gives you awareness, it keeps you updated. That is more important in the modern days. Then what are the purposes of mass media? The main purpose of mass media is to provide information to people.
ಇದರ ಮುಖ್ಯ ಉದ್ದೇಶನೇ ಜನರಿಗೆ ಮಾಹಿತಿಯನ್ನು ನೀಡುವಂತದ್ದು. ಮಾಸ್ ಮೀಡಿಯಾ ಕ್ರಿಯೇಟ್ಸ್ ಪಬ್ಲಿಕ್ ಒಪಿನಿಯನ್ ಆನ್ ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಇಶ್ಯೂಸ್ ಆಸ್ ವೆಲ್. ವಿ ನೀಡ್ ಟು ಡೆವಲಪ್ ದಿ ಪಬ್ಲಿಕ್ ಒಪಿನಿಯನ್ ಆನ್ ಎನಿ ಆಫ್ ದಿ ಇಶ್ಯೂಸ್, ಸೊ ದಟ್ ಈಸ್ ಪಾಸಿಬಲ್ ಓನ್ಲಿ ಥ್ರೂ ಮಾಸ್ ಮೀಡಿಯಾ. ಸಮೂಹ ಮಾಧ್ಯಮಗಳ ಮೂಲಕ ಸಾರ್ವಜನಿಕ ಅಭಿಪ್ರಾಯವನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ಫಾರ್ಮುಲೇಟ್ ಮಾಡುವಂಥದ್ದು ಬಹಳ ಸುಲಭ ಅನ್ನುವಂಥದ್ದು ಎರಡನೇ ಉದ್ದೇಶ. ಮುಂದುವರೆದು ನಾವು ನೋಡೋದೇ ಆದರೆ ಮಾಸ್ ಮೀಡಿಯಾ ಏಮ್ಸ್ ಅಟ್ ಪರ್ಸುಯೇಡಿಂಗ್ ಪೀಪಲ್ ಟು ಬ್ರಿಂಗ್ ಅ ಚೇಂಜ್ ಇನ್ ದೇರ್ ಬೆನಿಫಿಟ್ ಅ ಬಿಲೀವ್ಸ್ ಆ್ಯಂಡ್ ಆ್ಯಟಿಟ್ಯೂಡ್ಸ್. ಸಮೂಹ ಮಾಧ್ಯಮ ಜನರನ್ನು ಅವರ ನಂಬಿಕೆಗಳು ಮತ್ತು ವರ್ತನೆಗಳಲ್ಲಿ ಬದಲಾವಣೆಗಳನ್ನು ತರೋದಕ್ಕೆ ಸಹ ಮನವೊಲಿಸುವಂತಹ ಗುರಿಯನ್ನು ಹೊಂದಿರುವಂಥದ್ದು. ದೇರ್ ಆರ್ ಸೋ ಮೆನಿ ಪೀಪಲ್ ಹು ಡೋಂಟ್ ವಾಂಟ್ ಟು ಕಮ್ ಔಟ್ ಆಫ್ ದೇರ್ ಬಿಲೀವ್ಸ್ ಆ್ಯಂಡ್ ಆ್ಯಟಿಟ್ಯೂಡ್ಸ್. ಸಿ ನೌ ದೇರ್ ಆರ್ ಸೋ ಮೆನಿ ಮ್ಯಾಜಿಕ್ ಥಿಂಗ್ಸ್ ಆರ್ ಹ್ಯಾಪನಿಂಗ್ ವಿಚ್ ವಿ ಬ್ಲೈಂಡ್ಲಿ ಬಿಲೀವ್ ದೆಮ್, ಬಟ್ ದೆನ್ ಅನ್ಬ್ರೇಕಿಂಗ್ ದ್ಯಾಟ್ ಈಸ್ ಮೋರ್ ಇಂಪಾರ್ಟೆಂಟ್. ಸೊ ದ್ಯಾಟ್ ಈಸ್ ಬೀಯಿಂಗ್ ಡನ್ ಥ್ರೂ ದಿ ಹೆಲ್ಪ್ ಆಫ್ ಮಾಸ್ ಮೀಡಿಯಾ. ಮಾಸ್ ಮೀಡಿಯಾಸ್ ಮೇನ್ ಪರ್ಪಸ್ ಈಸ್ ಟು ಅನೌನ್ಸ್ ಅಂಡ್ ಸರ್ಕ್ಯುಲೇಟ್ ಗವರ್ಮೆಂಟ್ ಪಾಲಿಸೀಸ್ ಆಸ್ ವೆಲ್. ಸಮೂಹ ಮಾಧ್ಯಮದ ಮತ್ತೊಂದು ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಸರ್ಕಾರದಿಂದ ಘೋಷಣೆ ಮಾಡುವಂತಹ ನೀತಿಗಳನ್ನು ಪ್ರಸರಣ ಮಾಡುವಂಥದ್ದು, ಕಂಪ್ಲೀಟ್ ಪಬ್ಲಿಕ್ಗೆ ಇದರ ಬಗ್ಗೆ ಮಾಹಿತಿ ನೀಡುವಂಥದ್ದು ಅಂತ ಹೇಳಿ. ಮಾಸ್ ಮೀಡಿಯಾ ಡಿಸಮಿನೇಟ್ ಹೆಲ್ತ್ ಆ್ಯಂಡ್ ಎಜುಕೇಷನ್ ಪ್ರೋಗ್ರಾಮ್ಸ್. ಆರೋಗ್ಯ ಮತ್ತು ಶಿಕ್ಷಣ ಕುರಿತಾದಂತಹ ಯಾವುದೇ ಕಾರ್ಯಕ್ರಮಗಳನ್ನು, ಅದು ಅವೇರ್ನೆಸ್ ಆಗಿರ್ಬೋದು, ಜಾಗೃತಿ ಮೂಡಿಸುವಂಥದ್ದಾಗಿರ್ಬೋದು, ಅದರ ಒಂದು ಹೆಚ್ಚು ಹೆಚ್ಚು ವಿಚಾರಗಳನ್ನು ಜನರಿಗೆ ತಲುಪಿಸುವಂತಹ ಒಂದು ಕಾರ್ಯಕ್ರಮವನ್ನು ಸಮೂಹ ಮಾಧ್ಯಮ ಮಾಡುತ್ತೆ ಅನ್ನುವಂಥದ್ದು. ಮಾಸ್ ಮೀಡಿಯಾ ಪ್ರೊವೈಡ್ಸ್ ಪ್ಲೆಷರ್ ಆ್ಯಂಡ್ ಎಂಟರ್ಟೈನ್ಮೆಂಟ್. ಸಮೂಹ ಮಾಧ್ಯಮವು ಜನರಿಗೆ ಸಂತೋಷ ಮತ್ತು ಮನರಂಜನೆಯನ್ನು ನೀಡುತ್ತೆ. ಮನರಂಜನಾತ್ಮಕ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಜನರಿಗೆ ಆನಂದ ಅಥವಾ ಸಂತೋಷವನ್ನು ನೀಡುತ್ತೆ ಎನ್ನುವಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬಹುದು. ಮಾಸ್ ಮೀಡಿಯಾ ಎಸ್ಟಾಬ್ಲಿಷಸ್ ಸೋಷಿಯಲ್ ಕಾಂಟ್ಯಾಕ್ಟ್ ಆ್ಯಂಡ್ ಲಿಂಕೇಜಸ್ ಅಮೌಂಗ್ ವೇರಿಯಸ್ ಟ್ರೈಬ್ಸ್, ರೇಸಸ್ ಆ್ಯಂಡ್ ಕಮ್ಯುನಿಟೀಸ್. ಸಮೂಹ ಮಾಧ್ಯಮದ ಮೂಲಕ ನಾವು ಸಾಮಾಜಿಕ ಸಂಪರ್ಕಗಳನ್ನು ಬೇರೆ ಬೇರೆ ಬುಡಕಟ್ಟುಗಳು, ವಿವಿಧ ರೀತಿಯ ಬುಡಕಟ್ಟುಗಳು, ಜನಾಂಗಗಳು, ಸಮುದಾಯಗಳ ನಡುವೆ ಸ್ಥಾಪನೆ ಮಾಡುವಂಥದ್ದು ಸುಲಭ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಮೋಸ್ಟ್ ಆಫ್ ದಿ ಟೈಮ್ಸ್ ದಿ ಟ್ರೈಬ್ಸ್ ಆ್ಯಂಡ್ ರೇಸಸ್ ಆ್ಯಂಡ್ ಫ್ಯೂ ಕಮ್ಯುನಿಟೀಸ್ ದೇ ಲೀವ್ ದೇ ಲೈಫ್ ಇನ್ ದಿ ಔಟ್ಸ್ಕರ್ಟ್ಸ್ ಆರ್ ಇನ್ ದಿ ಇನ್ ಅಮಿಡ್ಸ್ ದಿ ಫಾರೆಸ್ಟ್ ಆ್ಯಂಡ್ ಥಿಂಗ್ಸ್ ಲೈಕ್ ದಟ್. ಸೊ ಅಂತಹವರನ್ನು ನಾವು ತಲುಪಿ ಅವರ ಒಂದು ಸಂಪರ್ಕವನ್ನು ಸಾಧನೆ ಮಾಡೋದು ಸಹ ನಮಗೆ ಕೆಲವು ರೀತಿಯಲ್ಲಿ ಬಹಳ ಸುಲಭ ಆಗುತ್ತೆ. ಮಾಸ್ ಮೀಡಿಯಾ ಕ್ರಿಯೇಟ್ಸ್ ಅವೇರ್ನೆಸ್ ಅಬೌಟ್ ನ್ಯಾಚುರಲ್ ಆ್ಯಂಡ್ ಮ್ಯಾನ್ ಮೇಡ್ ಡಿಸಾಸ್ಟರ್ಸ್. ಸಮೂಹ ಮಾಧ್ಯಮ ಅನ್ನುವಂಥದ್ದು ನೈಸರ್ಗಿಕ ಮತ್ತು ಮಾನವ ನಿರ್ಮಿತ ವಿಪತ್ತುಗಳ ಬಗ್ಗೆ ಸಹ ಅರಿವನ್ನು ಮೂಡಿಸುತ್ತೆ ಎನ್ನುವಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಯಾವ ರೀತಿಯಾಗಿ ಅರಿವನ್ನು ಮೂಡಿಸುತ್ತೆ ಅಂತ ಬಂದಾಗ ನಾವಿಲ್ಲಿ ಪ್ರಮುಖವಾಗಿ ನೋಡುವಂಥದ್ದು ನೈಸರ್ಗಿಕವಾಗಿರುವಂತಹ ವಿಪತ್ತುಗಳು ಬಂದಾಗ ಅವುಗಳನ್ನು ಯಾವ ರೀತಿಯಾಗಿ ಜನರಿಗೆ ತಲುಪಿಸಬೇಕು, ಅದರಿಂದ ಜನರಿಗೆ ಹೇಗೆ ಅವೇರ್ನೆಸ್ಸನ್ನು ಕೊಡಬೇಕು ತಮ್ಮನ್ನು ತಾವು ಕಾಪಾಡ್ಕೊಳ್ಳೋದಕ್ಕೆ ಎನ್ನುವಂಥದ್ದು. ಅನೇಕ ಸಂದರ್ಭಗಳಲ್ಲಿ ಮಾನವ ನಿರ್ಮಿತವಾದಂತಹ ವಿಪತ್ತುಗಳು ಸಹ ಕಂಡುಬರುತ್ತೆ. ಆ ವಿಪತ್ತುಗಳನ್ನು ನಾವು ಹೇಗೆ ದೂರ ಮಾಡಿಕೊಳ್ಬೇಕು ಅನ್ನೋದನ್ನು ಸಹ ನಾವು ಇಲ್ಲಿ ಅರಿತುಕೊಳ್ತಾ ಬರಬೇಕಾಗುತ್ತೆ. ಅದು ಸಮೂಹ ಮಾಧ್ಯಮದ ಮೂಲಕ ಸಾಧ್ಯ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಮಾಸ್ ಮೀಡಿಯಾ ಪ್ರಮೋಟ್ಸ್ ಪೊಲಿಟಿಕಲ್ ಐಡಿಯಾಲಜೀಸ್, ಪ್ಲಾನ್ಸ್, ಪ್ರೋಗ್ರಾಮ್ಸ್ ಆ್ಯಂಡ್ ಐಡಿಯಾಲಜೀಸ್. ಈ ರಾಜಕೀಯವಾದಂತಹ ಸಿದ್ಧಾಂತಗಳನ್ನು ಮತ್ತು ಅನೇಕ ರೀತಿಯ ಯೋಜನೆಗಳನ್ನು ಈ ಸಮೂಹ ಮಾಧ್ಯಮದ ಸಹಾಯದಿಂದ ಯೋಜನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ತಾ ಬರಬೇಕಾಗುತ್ತೆ. ಪ್ರಮೋಟ್ ಮಾಡುತ್ತೆ ಇದು ಅಂತ ಹೇಳಿ. ಮಾಸ್ ಮೀಡಿಯಾ ಈಸ್ ಮೇನ್ಲಿ ಕನ್ಸರ್ನ್ ವಿತ್ ವೆಲ್ ಬೀಯಿಂಗ್ ಆಫ್ ಆಲ್ ದಿ ಕ್ಲಾಸಸ್ ಆಫ್ ಪೀಪಲ್ ಆಫ್ ಸೊಸೈಟಿ. ಸಮೂಹ ಮಾಧ್ಯಮದ ಮೂಲಕ ಸಮಾಜದಲ್ಲಿರುವಂತಹ ಎಲ್ಲ ವರ್ಗಗಳ ಜನರ ಒಂದು ಯೋಗಕ್ಷೇಮ ಅನ್ನುವಂಥದ್ದು ಇಲ್ಲಿ ಸಾಧ್ಯ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ತಾ ಬರಬೇಕಾಗುತ್ತೆ. ಇನ್ನು ಡಿಸ್ಅಡ್ವಾಂಟೇಜಸ್ ಏನು ಮಾಸ್ ಮೀಡಿಯಾಯಿಂದ? ಮಾಸ್ ಮೀಡಿಯಾ ಪ್ರಮೋಟ್ಸ್ ಇಂಡಿವಿಜುವಲಿಸಮ್. ಪೀಪಲ್ ಆರ್ ಬಿಕಮಿಂಗ್ ಮೋರ್ ಇಂಡಿವಿಜುವಲಿಸ್ಟಿಕ್ ದ್ಯಾನ್ ಬಿಕಮಿಂಗ್ ಸೋಷಲ್ ಇನ್ ದೇರ್ ನೇಚರ್. ನಮ್ಮ ಒಂದು ವ್ಯಕ್ತಿತ್ವ ಅನ್ನುವಂಥದ್ದು ಬಹಳ ಸೀಮಿತಗೊಳ್ತಾ ಇದೆ ಇವತ್ತು ಸಮೂಹ ಮಾಧ್ಯಮದ ಮೂಲಕ ಅನ್ನುವಂಥದ್ದು ಇದರ ಒಂದು ಡಿಸ್ಅಡ್ವಾಂಟೇಜ್. ಪೀಪಲ್ ಸ್ಪೆಂಡ್ ಟೂ ಮಚ್ ಆಫ್ ಟೈಮ್ ಆನ್ ಇಂಟರ್ನೆಟ್, ಟಿ ವಿ, ಸೊ ದಟ್ ಸೋಷಲೈಸೇಷನ್ ಈಸ್ ಗೆಟಿಂಗ್ ಮೋರ್ ಆ್ಯಂಡ್ ಮೋರ್ ಅಡ್ವರ್ಸ್ಲಿ ಎಫೆಕ್ಟೆಡ್. ಸಾಮಾಜೀಕರಣ ಅನ್ನುವಂಥದ್ದು ಪ್ರತಿಕೂಲವಾಗಿ ಪ್ರಭಾವಿತವಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಜನರು ಇಂಟರ್ನೆಟ್ನ ಮುಖಾಂತರ ಟಿ ವಿಯಲ್ಲಿ ಮತ್ತು ಕಂಪ್ಯೂಟರ್ನಲ್ಲಿ ಇದರಲ್ಲೇ ಜಾಸ್ತಿ ಸಮಯ ಕಳೆಯೋದ್ರಿಂದ ಅವರು ಯಾವುದೇ ರೀತಿಯಲ್ಲಿ ಕೌಟುಂಬಿಕ ಅಂಶಗಳಿಗೆ ಆಗಿರಬಹುದು ಅಥವಾ ಸ್ನೇಹದ ವಲಯಕ್ಕೆ ಆಗಿರ್ಬೋದು,
ಎಷ್ಟು ಸಮಯವನ್ನು ನಿಗದಿ ಮಾಡಬೇಕೋ ಕೊಡಬೇಕೋ ಅಷ್ಟು ಸಮಯ ಕೊಡಕಾಗದಲೇ ಇರೋದ್ರಿಂದ ಇಲ್ಲಿ ಸಾಮಾಜಿಕರಣ ಅನ್ನುವಂಥದ್ದು ಪ್ರತಿಕೂಲವಾಗಿ ಪ್ರಭಾವಿತವಾಗ್ತಾ ಇದೆ. ಇದು ಡಿಸ್ಅಡ್ವಾಂಟೇಜ್ ಅಂತ ಹೇಳ್ತಾ ಬರುತ್ತೆ. ಸಮ್ ಮೀಡಿಯಾ ಕಂಟೆಂಟ್ಸ್ ಆರ್ ನಾಟ್ ಸೂಟಬಲ್ ಟು ಚಿಲ್ಡ್ರನ್ ಬಟ್ ಲಿಮಿಟಿಂಗ್ ಚಿಲ್ಡ್ರನ್ಸ್ ಆಕ್ಸೆಸ್ ಟು ಸಚ್ ಕಂಟೆಂಟ್ ಇಸ್ ಅ ಚಾಲೆಂಜ್. ಡೆಫಿನೆಟ್ಲಿ ಇಟ್ ಇಸ್ ಅ ಚಾಲೆಂಜ್ ಬಿಕಾಸ್ ಇಟ್ ಈಸ್ ಯು ನೋ ಈಸಿಲಿ ಆಕ್ಸೆಸಿಬಲ್ ಆ್ಯಂಡ್ ಹೌ ಯು ಆರ್ ಗೋಯಿಂಗ್ ಟು ಡಿನೈ ದಿ ಆಕ್ಸೆಸ್. ಸೊ ನೌ ವಿತ್ ದಿ ಮಾಡರ್ನ್ ಟೆಕ್ನಾಲಜಿ ದಟ್ ಈಸ್ ಪಾಸಿಬಲ್. ಕೆಲವು ಮಾಧ್ಯಮದಲ್ಲಿ ಕಂಡುಬರುವಂತಹ ವಿಷಯಗಳು ಮಕ್ಕಳಿಗೆ ಸೂಕ್ತವಲ್ಲದಂತಹ ವಿಷಯಗಳಾಗಿರುತ್ತೆ. ಆದರೆ ಅಂತಹ ವಿಷಯಗಳನ್ನು ಸೀಮಿತಗೊಳಿಸೋದು ಹೇಗೆ, ಮಕ್ಕಳಿಗೆ ಕಾಣದಲ್ಲೇ ಇರೋ ಹಾಗೆ ಅಥವಾ ಅವರಿಗೆ ಆಕ್ಸೆಸ್ ಸಿಗದಲ್ಲೇ ಇರೋ ಹಾಗೆ ಅನ್ನುವಂಥದ್ದು ಒಂದು ದೊಡ್ಡ ಸವಾಲು. ಆದರೆ ಆ ಸವಾಲು ಕೂಡ ಇವತ್ತು ಆಧುನಿಕ ತಂತ್ರಜ್ಞಾನದ ಸಹಾಯದಿಂದ ಬಹಳ ಸುಲಭವಾಗಿದೆ ಅಂತ ನಾವು ಅರ್ಥೈಸ್ಕೊಳ್ತಾ ಬರಬಹುದು. ಇಂಟರ್ನೆಟ್ ಆಸ್ ಫಾರ್ಮ್ ಆಫ್ ಮೀಡಿಯಾ ಓಪನ್ಸ್ ಅಪ್ ಪಾಸಿಬಿಲಿಟೀಸ್ ಆಫ್ ಇಂಪೋಸ್ಟರ್ಸ್, ಫ್ರಾಡ್ ಆ್ಯಂಡ್ ಹ್ಯಾಕಿಂಗ್. ಟುಡೇ ಸೋ ಮೆನಿ ಸೈಬರ್ ಯುನೋ ಕ್ರೈಮ್ಸ್ ಆರ್ ಹ್ಯಾಪನಿಂಗ್. ಆಲ್ ದಿಸ್ ಇಸ್ ಬಿಕಾಸ್ ಆಫ್ ದಿ ಇಂಟರ್ನೆಟ್ ವಿಚ್ ಇಸ್ ಒನ್ ಆಫ್ ದಿ ಫಾರ್ಮ್ ಆಫ್ ಮಾಸ್ ಮೀಡಿಯಾ. ಮೀಡಿಯಾ ಕ್ಯಾನ್ ಬಿ ಅಡಿಕ್ಟಿವ್ ಲೈಕ್ ಟಿವಿ, ಇಂಟರ್ನೆಟ್ ಆ್ಯಂಡ್ ವಿಚ್ ಇಸ್ ಲೀಡಿಂಗ್ ಟು ಲೆಸ್ ಪ್ರೊಡಕ್ಟಿವಿಟಿ. ಇವತ್ತು ನಾವು ಈ ಟಿವಿ, ಇಂಟರ್ನೆಟ್ ಇಂತಹ ಒಂದು ಹೆಚ್ಚು ಹೆಚ್ಚು ನಾವು ಅಡಿಕ್ಟ್ ಆಗ್ತಾ ಇರೋದ್ರಿಂದ, ವ್ಯಸನವಾಗ್ತಾ ಇರೋದ್ರಿಂದ ಉತ್ಪಾದಕತೆ ಅನ್ನುವಂಥದ್ದು ಕಡಿಮೆ ಆಗ್ತಾ ಇದೆ. ವೆದರ್ ಇಟ್ ಈಸ್ ಯುನೋ ಮಾರ್ಕೆಟಿಂಗ್ ಆರ್ ವೆದರ್ ಇಟ್ ಈಸ್ ಅಡ್ವರ್ಟೈಸಿಂಗ್ ಆರ್ ವೆದರ್ ಇಟ್ ಈಸ್ ಡೂಯಿಂಗ್ ಸಮ್ ಪ್ರೊಡಕ್ಷನ್ ಆರ್ ವಾಟ್ ಎವರ್ ಇಟ್ ಈಸ್, ಎವ್ರಿಥಿಂಗ್ ಈಸ್ ಬಿಕಮಿಂಗ್ ರೆಡ್ಯೂಸ್ಡ್. ಆ್ಯಂಡ್ ದೆನ್ ಅಂತರ್ಜಾಲದ ಮಾಧ್ಯಮದ ರೂಪವಾಗಿ ವಂಚಕರು ವಂಚನೆ ಮಾಡುವಂಥದ್ದು, ಹ್ಯಾಕಿಂಗ್ ಮಾಡುವಂಥದ್ದು ಇದೆಲ್ಲನೂ ಸಹ ಹೆಚ್ಚು ಹೆಚ್ಚು ನಡೀತಾ ಇದೆ ಅನ್ನೋದನ್ನು ನಾವಿವತ್ತು ತಿಳ್ಕೊಳ್ಬಹುದು. ದೆನ್ ಮಾಸ್ ಮೀಡಿಯಾ ಗ್ಲಾಮರೈಸ್ ಆಲ್ಕೋಹಾಲ್ ಆ್ಯಂಡ್ ಅದರ್ ಇಂಜುರಿಯಸ್ ಹ್ಯಾಬಿಟ್ಸ್. ಇವತ್ತು ನಾವು ನೋಡ್ತಾ ಇದ್ದೀವಿ ಆಲ್ಕೋಹಾಲ್ ಮತ್ತು ಇತರೆ ಒಂದು ಹಾನಿಕಾರಕವಾದ ಅಭ್ಯಾಸಗಳನ್ನು ಅಥವಾ ಹ್ಯಾಬಿಟ್ಸ್ ಅಂತ ನಾವೇನು ಹೇಳ್ತೀವಿ, ಪಾನ್ ತಿನ್ನುವಂಥದ್ದು ಇಂಥದ್ದು ಇಂಥವುಗಳನ್ನು ಹೆಚ್ಚು ಹೆಚ್ಚು ಗ್ಲ್ಯಾಮರ್ ಮಾಡ್ತಾ ಇದೆ, ಹೆಚ್ಚು ಹೆಚ್ಚು ಮನಮೋಹಕಗೊಳಿಸುವಂತೆ ಮಾಡ್ತಾ ಇದೆ. ಅದರಿಂದ ಜನ ಅದಕ್ಕೆ ಅದರ ಕಡೆಗೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ ಎನ್ನುವಂಥದ್ದು ತುಂಬ ಬೇಸರವಾದಂಥ ಒಂದು ಸಂಗತಿ ಅಂತ ನಾವಿಲ್ಲಿ ಅರ್ಥೈಸ್ಕೊಳ್ತಾ ಬರಬಹುದು. ಮಾಸ್ ಮೀಡಿಯಾ ಕ್ಯಾನ್ ಬಿ ಯೂಸ್ಡ್ ಫಾರ್ ಮ್ಯಾಲಿಷಿಯಸ್ ರೀಸನ್ಸ್ ಆ್ಯಂಡ್ ಸ್ಪ್ರೆಡಿಂಗ್ ರೂಮರ್ಸ್. ಸಮೂಹ ಮಾಧ್ಯಮವನ್ನು ದುರುದ್ದೇಶವಾಗಿರುವಂತಹ ಕಾರಣಗಳಿಗೆ ಮತ್ತು ವದಂತಿಗಳನ್ನು ಹರಡೋದಕ್ಕೆ ಸಹ ಹೆಚ್ಚು ಹೆಚ್ಚು ಬಳಕೆ ಮಾಡ್ತಾರೆ ಅನ್ನುವಂಥದ್ದು ಒಂದು ಬೇಸರದ ಸಂಗತಿ ಅಂತಲೇ ನಾವಿಲ್ಲಿ ಅರ್ಥೈಸ್ಕೊಳ್ತಾ ಬರಬೇಕು. ಕೆಲವು ಸಂದರ್ಭಗಳಲ್ಲಿ ನೀವು ನೋಡಬಹುದು ಹೇಗೆ ತುಂಬ ಅಪಾಯಕಾರಿಯಾದಂತಹ ಸಂದೇಶಗಳನ್ನು ವದಂತಿಗಳ ರೂಪದಲ್ಲಿ ಹರಡ್ತಾರೆ, ಅದರ ಮೂಲಕ ಸಮಾಜದ ಒಂದು ಶಾಂತಿಯನ್ನು ಕದಡ್ತಾರೆ ಅನ್ನುವಂಥದ್ದು ಇಲ್ಲಿ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಡಿಯರ್ ಸ್ಟೂಡೆಂಟ್ಸ್, ದಟ್ ಇಸ್ ವೈ ಮಾಸ್ ಮೀಡಿಯಾ ವೆದರ್ ಇಟ್ ಈಸ್ ಎನಿ ಫಾರ್ಮ್ ಇಟ್ ಈಸ್ ಮೋರ್ ಇಂಪಾರ್ಟೆಂಟ್ ಆ್ಯಂಡ್ ಯೂಸ್ಫುಲ್ ಫಾರ್ ಅವರ್ ಲೈಫ್. But then it is equally dangerous and equally it is disadvantageous. We have to use it wisely. That is more important. Thank you one and all. I am your teacher Deepa SP, who is working as assistant professor in the Department of Sociology at Government First Aid College, Chikmagalur. Thank you once again.